ನೋಡ್ತಾ ಇರ್ತಕ್ಕಂಥದ್ದು ಮತದಾನಕ್ಕೆ ಸನ್ನದ್ಧಗೊಂಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನ ನೋಡ್ತಾ ಇದ್ದೀರಿ. ನೀವು ಯಾವ ರೀತಿ ಈ ಒಂದು ಮತದಾನಕ್ಕೆ ಸನ್ನದ್ಧರಾಗಿದ್ದೀರಿ? ಮತದಾನಕ್ಕೆ ನಾವು ಸಾಮಾಜಿಕ ಅಂತರ ಮತ್ತು ಮಾಸ್ಕ್ ಅನ್ನು ಧರಿಸಿ ಮತದಾನ ಚುನಾವಣೆಯಲ್ಲಿ ಪಾಲ್ಗೊಳ್ಳುತ್ತಿದ್ದೀವಿ. ಎಸ್ ಒ ಪಿಯನ್ನ ಪಾಲಿಸಿ ಈ ಒಂದು ಮತದಾನವನ್ನು ಪಾಲಿಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಥ್ಯಾಂಕ್ ಯು. ನಮ್ಮ ಜೊತೆ ಗುರುಕುಲದ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಎಂ ಪಿ ಗೌಡಣ್ಣವ್ರ ಗುರುಗಳಿದ್ದಾರೆ. ಈ ಒಂದು ಚುನಾವಣೆ ಕುರಿತು ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಬಂದು ಇಂದು ನಮ್ಮ ಶಾಲೆಯಲ್ಲಿ 2021-22 ಸಾಲಿನ ಬಾಲಸಂಸ್ಥೆ ಚುನಾವಣೆಯನ್ನು ನಡೆಸ್ತಾ ಇದ್ದೇವೆ. ಈ ಚುನಾವಣೆಯಿಂದ ಮಕ್ಕಳಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಬೆಳಿಲಿಕ್ಕೆ ಅನುಕೂಲವಾಗುತ್ತೆ.
ಮತ್ತು ನಮ್ಮದು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದ್ದರಿಂದ ರಾಷ್ಟ್ರದಲ್ಲಿ ಪ್ರಜೆಗಳು ಹೇಗೆ ಬದುಕಬೇಕು, ಅವ್ರಿಗೇನು ಅನುಕೂಲತೆಗಳು ಅದಾವು, ದೇಶದಲ್ಲಿ ಯಾವ ಸೌಲಭ್ಯಗಳು ಅದಾವು, ಮತ್ತು ಲೀಡರ್ಶಿಪ್ ಕ್ವಾಲಿಟಿ ಬೆಳೀತಾ ಇದೆ, ಮತ್ತು ಅವರು ಸಾಮಾಜಿಕವಾಗಿ ನಾವು ಅವ್ರನ್ನ ಹೇಗೆ ತಮ್ಮಂತ ತೊಡಿಸ್ಕೊಂಡು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗ್ಬೋದು, ಮತ್ತು ಹೆಲ್ಪಿಂಗ್ ನೇಚರು ಅವರಲ್ಲಿ ಒಂದು ಡೇರಿಂಗ್ನೆಸ್ಸು ಧೈರ್ಯದ ಮನೋಭಾವನೆ ಎಲ್ಲ ಗುಣಗಳನ್ನು ಮಕ್ಕಳಲ್ಲಿ ಬೆಳೆಸಲಿಕ್ಕೆ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಬಾಲ ಸಂಸತ್ ಚುನಾವಣೆಯನ್ನು ಅತ್ಯಂತ ಕೊರೋನಾ ನಿಯಮಗಳನ್ನು ಅಳವಡಿಸಿಕೊಂಡು ಎಲ್ಲ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಇಂದು ನಮ್ಮ ಶಾಲೆಯಲ್ಲಿ ಇದನ್ನು ನಡೆಸ್ತಾ ಇದ್ದೇವೆ. ಮಕ್ಕಳೆಲ್ಲ ತುಂಬ ಆಸಕ್ತಿಯಿಂದ ಈ ಒಂದು ಚುನಾವಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಥ್ಯಾಂಕ್ ಯು ಸರ್. ಮಕ್ಕಳನ್ನು ಕರುಣರಿಗೆ ಉಣಬಡಿಸಿರ್ತಕ್ಕಂಥ ಶಿಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಓಕೆ, ನೀವೀಗ ಶಿಸ್ತು ಮತ್ತು ಶಾಂತಿಯನ್ನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಶಿಕ್ಷಕರಾದಂಥ ಮರಿಗೋಡ್ ಸರ್ ಅವರನ್ನ ಮಾತಾಡ್ತಾ ಇದ್ದೀವಿ. ಸರ್, ಈ ಒಂದು ಚುನಾವಣೆಯನ್ನು ಕುರಿತು ನಿಮ್ಮ ಅನಿಸಿಕೆ ಏನಿದೆ ಸರ್? ನಾವು ಈಗ ಚುನಾವಣೆಯನ್ನು ನಡೆಸಲಿಕ್ಕೆ ರಕ್ಷಣಾ ತಂಡದವರು ಯಾವ ರೀತಿ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ ಆ ರೀತಿ ನಮ್ಮ ಶಾಲೆಯಲ್ಲಿ ಸ್ಕೌಟ್ ಮಕ್ಕಳನ್ನು ತೆಗೆದುಕೊಂಡು ನಮ್ಮ ಚುನಾವಣೆಯನ್ನು ಅತಿ ಶಿಸ್ತುಬದ್ಧವಾಗಿ ಸುವ್ಯವಸ್ಥಿತವಾಗಿ ನೆರವೇರಿಸಲಿಕ್ಕೆ ನಿಂತಿದ್ದೀವಿ. ಎಸ್ ಒ ಪಿಯನ್ನು ಪಾಲಿಸಿ ಚುನಾವಣೆಯನ್ನು ನೆರವೇರಿಸಲಿಕ್ಕೆ ಅತಿ ಉತ್ಸುಕರಾಗಿ ನಮ್ಮ ವಿದ್ಯಾರ್ಥಿಗಳು ನಿಂತಿದ್ದಾರೆ. ಸರ್, ಇದನ್ನೆಲ್ಲ ನೋಡ್ತಾ ಇದ್ರೆ ಮಕ್ಕಳಲ್ಲಿ ಒಂದೇನೋ ಆಸಕ್ತಿ ಮತ್ತು ಹುಮ್ಮಸ್ಸು ತುಂಬ ಎದ್ದು ಕಾಣ್ತಾ ಇದೆ, ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ? ಹೌದು, ಬಹಳಷ್ಟು ಹುರುಪಿನಿಂದ ಹುಮ್ಮಸ್ಸಿನಿಂದ ಮತ್ತು ಚುನಾವಣೆಯನ್ನು ನೆರವೇರಿಸಲಿಕ್ಕೆ ನಮ್ಮ ಮಕ್ಕಳು ಹುರುಪಿನಿಂದ ನಿಂತ್ಕೊಂಡಿದ್ದಾರೆ. ಅವರಿಗೆ ಮದುವೆಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಸರ್, ಈಗ ಹೆಂಗೆ ಯಾವ ರೀತಿ ಪ್ಲಾನ್ ಮಾಡಿದ್ದೀರಿ, ಆ ಮಕ್ಕಳೇ ಎಲ್ಲ ಈ ಒಂದು ಕಾರ್ಯಗಳನ್ನು ನಿರ್ವಹಿಸ್ತಾರ ಹೇಗೆ? ಹೌದು, ಎಲ್ಲ ಮಕ್ಕಳೇ ಇದನ್ನು ಎಲ್ಲ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಚುನಾವಣಾ ವ್ಯವಸ್ಥೆಯನ್ನು ಎಲ್ಲ ಮಕ್ಕಳು ಸೇರ್ಕೊಂಡನ ಈ ವ್ಯವಸ್ಥೆಯನ್ನು ಮಾಡ್ತೇವೆ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು. ಥ್ಯಾಂಕ್ ಯು. ಚಾನೆಲ್ ಬರುತ್ತೆ. ಚುನಾವಣಾ ನೋಡಲ್ ಅಧಿಕಾರಿ ಜೊತೆ ಇದ್ದೀವಿ ಸರ್. ನಾವೊಂದು ಈ ಗಾಂಧಿ ಗ್ರಾಮೀಣ ಗುರುಕುಲ ವಸ್ತುಶ್ರೀಯ ಬಾಲ ಸಂಸತ್ತಿಗೆ ಚುನಾವಣೆಯನ್ನ ನಡೆಸ್ತಾ ಇದ್ದೀವಿ. ಆ ಒಂದು ಚುನಾವಣಾ ಕಾರ್ಯದಲ್ಲಿ ನಮ್ಮ ಎಲ್ಲ ಸಿಬ್ಬಂದಿಗಳು ಸಹಿತ ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಈಗ ಉದಾಹರಣೆಗೆ ಹೇಳಬೇಕಂತಂದ್ರೆ 8ನೇ ತರಗತಿಯ ಉಸ್ತುವಾರಿಯನ್ನ ನಮ್ಮ ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥ ಎನ್ ಎಫ್ ಫಡರ್ ಸರ್ ಅವರು ಆ ಒಂದು ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಅವರು ಅದರ ಬಗ್ಗೆ ಆ ಒಂದು ತರಗತಿಯ ಎಲ್ಲ ವಿಷಯಗಳ ಬಗ್ಗೆ ಅವರು ವಿಷಯವನ್ನ ಪ್ರಸ್ತಾಪನೆ ಮಾಡ. ಸರ್ ನಮಸ್ಕಾರ. ನಾನು 8ನೇ ತರಗತಿಯ ಮತಗಟ್ಟೆ ಒಂದು ನೋಡಲ್ ಅಧಿಕಾರಿಯಾಗಿ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಇಲ್ಲಿ 6 ಜನ ಈ ನಮ್ಮ 8ನೇ ತರಗತಿ ಮತಗಟ್ಟೆಗೆ 6 ಜನ ಅಭ್ಯರ್ಥಿಗಳು ನಿಂತಿದ್ದಾರೆ. ಇಲ್ಲಿ ಚುನಾವಣೆ ಮತ್ತು ಅಧಿಕಾರಿಗಳಾಗಿ ಇಲ್ಲಿ ಮೊದಲನೇ ಮತಗಟ್ಟೆ ಅಧಿಕಾರಿಯಾಗಿ, ಇಲ್ಲಿ 2ನೇ ಮತಗಟ್ಟೆ ಅಧಿಕಾರಿಯಾಗಿ ಮತ್ತು 3ನೇ ಮತ್ತು 4ನೇ ಮತಗಟ್ಟೆಗಳಾಗಿ ಇಲ್ಲಿ ಕೆಲಸವನ್ನು ಮಾಡ್ತಾರೆ. ಇಲ್ಲಿ ನಾವು ನಿಜವಾಗಿಯೂ ನಾವು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಹಾಗೂ MLA ಮತ್ತು MP ಎಲೆಕ್ಷನ್ ಯಾವ ರೀತಿ ಒಳಗೆ ನಾವು ಚುನಾವಣೆಯನ್ನು ನಡೆಸ್ತೀವಿ ಅದೇ ರೀತಿ ಒಳಗೆ ನಾವು ನಮ್ಮ ಶಾಲೆಯ ಒಂದು 2021-22 ಭಾರತ ಚುನಾವಣೆಯನ್ನು ನಡೆಸ್ತಾ ಇದ್ದೇವೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛಪಡ್ತೀನಿ. ನಮಸ್ಕಾರ. ಥ್ಯಾಂಕ್ ಯು. ಆದರೆ ನಮ್ಮ ಶಾಲೆಯ ಇನ್ನೊಬ್ಬ ಶಿಕ್ಷಕರಾಗಿರ್ತಕ್ಕಂಥ ಸರ್, 6ನೇ ತರಗತಿಯ ಒಂದು ಬಾಲ ಸಂಸತ್ ಚುನಾವಣೆಯ ಉಸ್ತುವಾರಿ ಅಧಿಕಾರಿಗಳಾಗಿ ನಮ್ಮ ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥ MK ನದಾಪುರ್ಗಳು ಆ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಅವರು ನಮ್ಮ 6ನೇ ತರಗತಿಯ ಚುನಾವಣೆಗಳ ಕಾರ್ಯ ಯಾವ ರೀತಿ ಒಳಗೆ ನಡೆದಿದೆಯ ಅಂತಕ್ಕಂಥದ್ದನ್ನು ಅವರು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಈ ನಮ್ಮ ಗಾಂಧಿ ಗ್ರಾಮೀಣ ಗುರುಕುಲ ವಸತಿ ಶಾಲೆಯ ಹೊಸರತಿಯಲ್ಲಿ ಬಾಲ ಸಂಸತ್ ಚುನಾವಣೆ ಅಂತೇಳಿ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಈ ವರ್ಷ ಇದು ವಿಶೇಷತೆಯಲ್ಲಿ ಮುಂದುವರೆಸಿಕೊಂಡು ಹೋಗಲಿಕ್ಕೆ ನಮ್ಮ ಸಿಬ್ಬಂದಿಯವರು ಉತ್ಸುಕರಾಗಿದ್ದಾರೆ. ಅದೇ ರೀತಿಯಾಗಿ ನಾನು ಇಲ್ಲಿ ಸೆಕ್ಟರ್ ಆಫೀಸರ್ ಆಗಿ ಈ 6ನೇ ತರಗತಿಯ ಅಧಿಕಾರಿಯಾಗಿ ಈಗ ನಾನು ತಮಗೆ ವಿಷಯ ಪ್ರಸ್ತಾಪ ಮಾಡ್ತೇನೆ. ಈಗ ನಮ್ಮ ಚುನಾವಣೆಯ ಅಧಿಕಾರಿಗಳ ವರ್ಗ 1, 2, 3, 4 ಹೀಗೆ ಅಧಿಕಾರಿಗಳ ವರ್ಗ ಇಲ್ಲಿದ್ದಾರೆ. ಅಭ್ಯರ್ಥಿಗಳು ಇಲ್ಲಿ ಹಿಂದೆ ಕುಂತಿದ್ದಾರೆ. ಈಗ ಚುನಾವಣೆ
ನಡೀತಿದೆ. ಯಾವ ರೀತಿ ಈ ಚುನಾವಣೆ ಮಕ್ಕಳಲ್ಲಿ ಬಿಂಬಿಸಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಚುನಾವಣೆಯನ್ನು ನಾವು ಮುಂದೆ ಮಕ್ಕಳಿಗೂ ಗೊತ್ತಾಗಬೇಕು. ಗ್ರಾಮ ಪಂಚಾಯತಿಯಿಂದ ಹೇಳಿಕೊಂಡು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ವಿಧಾನಸಭೆ, ಲೋಕಸಭೆ ಚುನಾವಣೆಯಲ್ಲಿ ಯಾವ ರೀತಿ ನಡೀತದೆ, ಹಳ್ಳಿ ಅಭಿವೃದ್ಧಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಒಂದು ಮನೋಭಾವದಿಂದ ಮಕ್ಕಳಲ್ಲಿ ಹೀಗೆ ಅದು ಬೆಳ್ಕೊಂಡು ಬರಲಿ ಅನ್ನೋ ಒಂದು ಉದ್ದೇಶದಿಂದ ಈ ನಮ್ಮ ಬಾಲ ಸಂಸತ್ ಚುನಾವಣೆ ಗಾಂಧಿ ಗ್ರಾಮೀಣ ಗುರುಕುಲ ವಸತಿ ಶಾಲೆಯಲ್ಲಿ ವ್ಯವಸ್ಥಿತವಾಗಿ ನಡೆದದೆ. ಈ ಒಂದು ಕಾರ್ಯ ಇನ್ನು ಮುಂದೆ ಪ್ರಾರಂಭ ಆಗ್ತತಿ ಮತದಾನ ಅನ್ನೋ ಒಂದು ವಿಷಯವನ್ನು ತಮ್ಮ ಮುಂದೆ ಪ್ರಸ್ತಾಪಪಡಿಸಿ ನನ್ನ 4 ಮತಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು ಸರ್. ಈಗ ಈ ಒಂದು ಈ ಒಂದು ಚುನಾವಣಾ ಕಾರ್ಯ ಯಾವ ರೀತಿ ಒಳಗೆ ಐತಿ ಅಂತಂದ್ರೆ, ಇಲ್ಲಿ ವಿದ್ಯಾರ್ಥಿಗಳೇ ತಯಾರಿಸಿರ್ತಕ್ಕಂಥ ಬಾಲ ಸಂಸತ್ತಿನ ಮತಪೆಟ್ಟಿಗೆ ಎಷ್ಟು ಕಲಾತ್ಮಕವಾಗಿ ಆ ಒಂದು ಮತಪೆಟ್ಟಿಗೆಯನ್ನು ತಯಾರಿಸಿದ್ದಾರೆ ನಮ್ಮ ವಿದ್ಯಾರ್ಥಿಗಳು, ಅವರಿಗೆ ತುಂಬ ಧನ್ಯವಾದಗಳು. ಅದೇ ರೀತಿ ಒಳಗೆ ಆ ವೋಟಿಂಗ್ ಕಂಪಾರ್ಟ್ಮೆಂಟ್ ಅಂದರೆ ಗೌಪ್ಯ ಮತಗಟ್ಟೆ, ಅದು ಗೌಪ್ಯವಾಗಿ ಮತದಾನವನ್ನು ಮಾಡಲಿಕ್ಕೆ ತಯಾರಾಗಿರ್ತಕ್ಕಂಥ ಮತಗಟ್ಟೆ ಆಗಿರ್ಬೋದು. ಅದೇ ರೀತಿ ಒಳಗೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳೇ ತಯಾರು ಮಾಡಿರ್ತಕ್ಕಂಥ ಚಿಹ್ನೆ ಆಗಿರ್ಬೋದು, ಗುರುತಿನ ಚಿಹ್ನೆಯನ್ನು ಒತ್ತಕ್ಕಂಥ ಅಂದರೆ ಗುರುತನ್ನು ಮತದಾನವನ್ನು ಮಾಡಲಿಕ್ಕೆ ಇರತಕ್ಕಂಥ ಪ್ಯಾಡನ್ನು ಸಹಿತ ನಮ್ಮ ವಿದ್ಯಾರ್ಥಿಗಳೇ, ಸೀಲನ್ನು ಸಹಿತ ನಮ್ಮ ವಿದ್ಯಾರ್ಥಿಗಳು ತಯಾರು ಮಾಡಿದ್ದಾರೆ. ಆ ಮತಪತ್ರಗಳನ್ನು ನಮ್ಮ ಶಾಲೆಯ ಮತಪತ್ರಗಳು ಈ ರೀತಿ ಇದ್ದಾವೆ ಅಂತಕ್ಕಂಥದ್ದನ್ನು ನಾವು ನಿಮಗೆ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀವಿ. ಪ್ರತಿ ತರಗತಿಯಲ್ಲೂ ಸಹಿತ ಈ ರೀತಿಯಾಗಿರ್ತಕ್ಕಂಥ ಬ್ಯಾಲೆಟ್ ಪೇಪರ್ಗಳನ್ನು ನಾವು ತಯಾರು ಮಾಡಿದ್ದೀವಿ. ಶಾಲೆಯ 7ನೇ ತರಗತಿಯ ಬಾಲ ಸಂಸತ್ ಚುನಾವಣೆಯ ಒಂದು ಉಸ್ತುವಾರಿಯನ್ನು ನಮ್ಮ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಎನ್ಎಂ ಅಸ್ರಡಿ ಗುರುಗಳು ಈ ಒಂದು ನೇತೃತ್ವ ವಹಿಸಿಕೊಡ್ತಾರೆ. ಅವರು ಎಷ್ಟು ಅಚ್ಚುಕಟ್ಟಾಗಿ ಆ ಒಂದು ಕಾರ್ಯವನ್ನು ನಿರ್ವಹಿಸಿದ್ದಾರೆ ಅಂತಕ್ಕಂಥದ್ದನ್ನು ಅವರೇ ತಮ್ಮ ವಿವರಣೆಯನ್ನು ಮಾಡಿರ್ತಕ್ಕಂಥವ್ರಿಗೆ ಕೇಳ್ಕೊಳ್ತಾರೆ. ನಮ್ಮದು ಗಾಂಧಿ ಗ್ರಾಮೀಣ ಗುರುಕುಲ, ಸ್ವತಂತ್ರ ಸೇನಾನಿ, ಮುತ್ಸದ್ದಿ ರಾಜಕಾರಣಿ ಆದಂಥ ಮಾನ್ಯ ಶ್ರೀ ವಿದ್ಯಾಪಜ್ಜಯ ಹಳ್ಳಿಕೇರಿಯವರ ಕನಸಿನ ಕೂಸು ಈ ಗಾಂಧಿ ಗ್ರಾಮೀಣ ಗುರುಕುಲ. ಈ ಬಡ ಮಕ್ಕಳ ನಂದ ಗುರುಕುಲ ಈ ಗಾಂಧಿ ಗ್ರಾಮೀಣ ಗುರುಕುಲ. ನಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರ. ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳೇ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗಾಗಿ ಇರತಕ್ಕಂಥ ಸರ್ಕಾರವನ್ನು ರಚನೆ ಮಾಡತಕ್ಕಂಥದ್ದು ನಮ್ಮ ಕರ್ತವ್ಯ. ಆದ್ದರಿಂದ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಗಳು ಹೇಗೆ ನಡೀತವು, ಚುನಾವಣೆ ಅಧಿಕಾರಿಗಳ ಕಾರ್ಯವೇನು, ಪ್ರಜೆಗಳು ಎಂಥ ಪ್ರತಿನಿಧಿಯನ್ನು ಆಯ್ಕೆ ಮಾಡಬೇಕು, ಅದನ್ನು ಯಾವ ರೀತಿ ಆಯ್ಕೆ ಮಾಡಬೇಕು, ಮತ್ತು ಮತಗಳ ಎಣಿಕೆ ಹೇಗೆ ಆಗ್ತೈತಿ ಎನ್ನುವ ಎಲ್ಲ ಕ್ರಿಯೆ ಮಕ್ಕಳಿಗೋಸ್ಕರ ಮಕ್ಕಳಿಗೆ ಗೊತ್ತಾಗಲಿ ಅಂತ ತಿಳ್ಕೊಂಡು ನಮ್ಮ ಸಂಸ್ಥೆಯಲ್ಲಿ ಬಾಲ ಸಂಸತ್ತಿನ ಚುನಾವಣೆಯನ್ನು ನಡೆಸ್ತಾ ಇದ್ದೇವೆ. ಮಕ್ಕಳೇ ಇದರ ಎಲ್ಲ ಇದನ್ನು ಚೆನ್ನಾಗಿ ತಯಾರು ಮಾಡಿಕೊಂಡಾರ. ಮಕ್ಕಳಿಗೆ ಇದರ ಬಗ್ಗೆ ಗೊತ್ತಾಗಲಿ ಅಂತ ತಿಳ್ಕೊಂಡು ಅಣುಕು ಮತದಾನ ಮಾಡಿ ನಾವು ಮಕ್ಕಳಿಗೆ ಈ ಪ್ರಜಾಪ್ರಭುತ್ವ ಕ್ರಿಯೆ ವ್ಯವಸ್ಥೆಯಲ್ಲಿ ನಡೀತಕ್ಕಂತಹ ಚುನಾವಣೆಯ ಪ್ರಕ್ರಿಯೆಯನ್ನು ಮನದಟ್ಟು ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮಸ್ಕಾರ. ಗಾಂಧಿ ಗ್ರಾಮೀಣ ಗುರುಕುಲ ವಸತಿ ಶಾಲೆಯ 9ನೇ ತರಗತಿಯ ಒಂದು ಚುನಾವಣಾ ಕಾರ್ಯದ ನೇತೃತ್ವವನ್ನು ನಮ್ಮ ಶಾಲೆಯ ಶಿಕ್ಷಕಿಯರಾಗಿರ್ತಕ್ಕಂಥ ಅವರು ಆ ಒಂದು ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಅವರು ಆ ಒಂದು ಕಾರ್ಯವನ್ನು ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅನ್ನೋದನ್ನ ತಮ್ಮ ಮಾತಿನಲ್ಲಿ ಹೇಳಬೇಕಂತ ಅವ್ರಲ್ಲಿ ಹೇಳಬೇಕು. ನಾವು ಇಂದಿನ ದಿನ ಬಾಲ ಸಂಸತ್ ಚುನಾವಣೆ ಅಂತ ನಡೆಸ್ತಾ ಇದ್ವಿ ಗಾಂಧಿ ಗ್ರಾಮೀಣ ಗುರುಕುಲದಲ್ಲಿ. ಅಂದ್ರೆ ಇದ್ರ ಉದ್ದೇಶ ಏನು ಅಂತಂದ್ರೆ, ಇವಾಗ ಹೇಗೆ ಜಿಲ್ಲಾ ಚುನಾವಣೆ, ತಾಲೂಕು ಚುನಾವಣೆಗಳು ಹೇಗೆ ನಡೆಯುತ್ತೆ, ಅದೇ ರೀತಿ ನಾವು ಶಾಲೆಯಲ್ಲಿ ಕೂಡ ಏನ್ ಮಾಡಿದ್ವಿ, ಬಾಲ ಸಂಸತ್ ಚುನಾವಣೆ ಅಂತ ಮಾಡಿದ್ವಿ. ಇದರಿಂದ ಏನ್ ಗೊತ್ತಾಗುತ್ತೆ ಅಂತಂದ್ರೆ, ಮಕ್ಕಳಿಗೆ ಏನ್ ಗೊತ್ತಾಗುತ್ತೆ ಅಂದ್ರೆ, ಹೇಗ್ ಚುನಾವಣೆ ನಡೆಯುತ್ತೆ, ಹೇಗ್ ಚುನಾವಣೆ ಪ್ರಕ್ರಿಯೆ ನಡೆಯುತ್ತೆ, ಅಭ್ಯರ್ಥಿಗಳನ್ನ ನಾವು ಹೇಗ್ ಚುನಾವಣೆ ಆಯ್ಕೆ ಮಾಡ್ತೀವಿ, ಎಷ್ಟು ಮತಗಳ ಆಧಾರದ ಮೇಲೆ ನಾವು ಅವರನ್ನ ಆಯ್ಕೆ ಮಾಡ್ತೀವಿ ಅನ್ನೋ ಉದ್ದೇಶ ಆ ಮಕ್ಕಳಿಗೆ ತಿಳಿಲಿ ಅಂತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಬಾಲ ಸಂಸತ್ ಚುನಾವಣೆಯನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ನೋಡ್ತಾ ಇರ್ಬೋದು ಮಕ್ಕಳಿಗೆ ಹೇಳಿದ್ದಾರೆ, ಮತಗಟ್ಟೆ ಚುನಾವಣೆ ಅಧಿಕಾರಿ 1, 2, 3 ಈ ರೀತಿ ಇದ್ದಾರೆ. ಆಮೇಲೆ ಏಜೆಂಟ್ಗಳು ಹಿಂದೆ ಇದ್ದಾರೆ. ಆಮೇಲೆ ಏನ್ ಮಾಡ್ತಾರೆ, ಪ್ರತಿಯೊಂದು ಅಭ್ಯರ್ಥಿಗಳು ಬಂದು ಮತದಾರರು ಬಂದು ಮತವನ್ನು ಹಾಕ್ತಾರೆ. ಈ ರೀತಿ ನಮ್ಮ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀತಾ ಇದೆ. ಮುದ್ದಪ್ಪ ಹಡಿಕೇರಿಯವರ ಕನಸಿನ ಕೂಸಾಗಿರ್ತಕ್ಕಂಥ ಗಾಂಧಿ ಗ್ರಾಮೀಣ ಗುರುಕುಲ ವಸತಿ ಶಾಲೆಯ ಎಲ್ಲ ಸಿಬ್ಬಂದಿಗಳು ಇಂದು ನಾವು ಬಾಲ ಸಂಸತ್ ಚುನಾವಣೆಯನ್ನ ನಿಜ ಜೀವನದಲ್ಲಿ ವಿದ್ಯಾರ್ಥಿಗಳು
ಯಾವ ರೀತಿ ಚುನಾವಣೆಗಳನ್ನ ಎದುರಿಸ್ತಾರ ಅನ್ನೋದ್ರ ಬಗ್ಗೆ ಅವರಿಗೆ ಪ್ರಾತ್ಯಕ್ಷಿಕೆಯನ್ನು ಮಾಡುವ ಮೂಲಕ ಪ್ರಾತ್ಯಕ್ಷಿಕೆಯನ್ನು ಮಾಡುವುದಕ್ಕಾಗಿ ವಿದ್ಯಾರ್ಥಿಗಳಲ್ಲಿ ಚುನಾವಣೆ ಬಗ್ಗೆ ಅರಿವನ್ನು ಮೂಡಿಸೋದಕ್ಕಾಗಿ ಉತ್ತಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವ ಸಲುವಾಗಿ ಅವ್ರಿಗೆ ಎಲ್ಲ ರೀತಿಯ ಜ್ಞಾನವನ್ನ ಒದಗಿಸಬೇಕು ಅನ್ನೋ ದೃಷ್ಟಿಯಿಂದ ಮತ್ತೆ ನಮ್ಮ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಅಂಗವಾಗಿ ಮತ್ತು ಹಾಗೂ ಎಲ್ ಸಿ ಕ್ಲಬ್ನ ವತಿಯಿಂದ ಈ ಒಂದು ಬಾಲಸಂಸತ್ ಚುನಾವಣೆಯ ಕಾರ್ಯವನ್ನ ಅನ್ಕೊಂಡಿದ್ದೀವಿ. ಇದರ ಉದ್ದೇಶ ಇಷ್ಟ, ವಿದ್ಯಾರ್ಥಿಗಳು ಮುಂದೆ ಇಂದಿನ ವಿದ್ಯಾರ್ಥಿಗಳೇ ನಾಳಿನ ಮತದಾರ. ಆ ಮತದಾರರು ಯಾವ ರೀತಿ ಸಮಾಜದಲ್ಲಿ ತಮ್ಮ ನಾಯಕರನ್ನ ಆಯ್ಕೆ ಮಾಡಿಕೊಳ್ಬೇಕು, ಚುನಾವಣೆಗಳು ಯಾವ ರೀತಿ ಒಳಗ ನಡೀತವು, ಮತ್ತೆ ಮತದಾನವನ್ನ ಯಾವ ರೀತಿ ಒಳಗ ಸರಿಯಾದ ರೀತಿಯೊಳಗೆ ನಾವು ಮಾಡಬೇಕು ಅಂತಕ್ಕಂಥ ಜ್ಞಾನವನ್ನು ಒದಗಿಸೋದು, ಈ ಒಂದು ನಿಟ್ಟಿನೊಳಗೆ ಆ ಒಂದು ಜ್ಞಾನವನ್ನು ಒದಗಿಸೋದಕ್ಕಾಗಿ ವಿದ್ಯಾರ್ಥಿಗಳಲ್ಲಿ ಆ ಒಂದು ಮನವರಿಕೆಯನ್ನು ಮಾಡೋದಕ್ಕಾಗಿ ನಾವು ಈ ಒಂದು ಬಾಲಸಂಸತ್ ಚುನಾವಣೆಯನ್ನ ನಡೆಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಈ ಬಾಲಸಂಸತ್ ಚುನಾವಣೆಯ ಉದ್ದೇಶ ಉತ್ತಮರಾಗಿ ಉಪಕಾರಿಯಾಗಿ ಎಂದು ಹೇಳುವ ಒಂದು ಸಂದೇಶವನ್ನು ಹೊತ್ತಿರತಕ್ಕಂಥ ಎಲ್ಲ ಗುರುಕುಲದ ಸಿಬ್ಬಂದಿ ವರ್ಗಕ್ಕೂ, ವಿದ್ಯಾರ್ಥಿಗಳಿಗೂ ಮತ್ತು ಆಡಳಿತ ಮಂಡಳಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಕ್ಯಾಮ್ರಾ ಪರ್ಸನ್ ಮುತ್ತು ಚಿನ್ನಿ ಜೊತೆ ಸುಭಾಷ್ ಪಾಟೀಲ್, ಗುರುಕುಲ್ ಟಿವಿ, ಹೊಸರೀತಿ, ಧನ್ಯವಾದ.